ದಾವಣಗೆರೆಯಲ್ಲಿ ತಡರಾತ್ರಿ ಹೋಟೆಲ್ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ರಾತ್ರಿ 2 ಗಂಟೆಯವರೆಗೂ ಪಾರ್ಟಿಯಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ದರು ಅಂತ ಮಾಹಿತಿ ಲಭ್ಯವಾಗಿತ್ತು. ಈ ಮಾಹಿತಿ ಅನುಸಾರವಾಗಿ ಪೊಲೀಸರು ತಡರಾತ್ರಿ ಹೋಟೆಲ್ ಮೇಲೆ ದಾಳಿ ನಡೆಸಿದ್ದಾರೆ. ರಾತ್ರಿ 2 ಗಂಟೆಯವರೆಗೂ ಪಾರ್ಟಿಯಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ದಾರೆ ಅಂತ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಅನಧಿಕೃತ ವೀಕೆಂಡ್ ಪಾರ್ಟಿ ಅಡ್ಡೆ ಮೇಲೆ ತಡರಾತ್ರಿ ಪೊಲೀಸರು ದಾಳಿ ನಡೆಸಿದ್ದಾರೆ. ದಾವಣಗೆರೆ ಪಕ್ಕದ ಮಿಟ್ಲಕಟ್ಟೆ ಗ್ರಾಮದ ದಿ ಸ್ಟೇಜ್ ಹೋಟೆಲ್ಗೆ ರೈಡ್ ಮಾಡಿದ್ದಾರೆ. ಯುವಕ ಯುವತಿಯರು ರಾತ್ರಿ 2 ಗಂಟೆಯವರೆಗೂ ಡಿಜೆ ಸಾಂಗ್ಗೆ ಸ್ಟೆಪ್ ಹಾಕ್ತಾ ಇದ್ರು. ಅದರಲ್ಲೂ ಕೂಡ ಅನಧಿಕೃತವಾಗಿ ಈ ಪಾರ್ಟಿಯನ್ನು ನಡೆಸಲಾಗ್ತಿತ್ತು. ತಡರಾತ್ರಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರಿಂದ ಪೊಲೀಸರಿಗೆ ಮಾಹಿತಿ ರವಾನೆಯಾಗಿತ್ತು. ಈ ಮಾಹಿತಿಯ ಅನುಸಾರವಾಗಿ ಪೊಲೀಸರು ರೈಡ್ ಮಾಡಿದ್ದಾರೆ. ಹರಿಹರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಯಾವ್ಯಾವ ಯುವಕ ಯುವತಿಯರು ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಸದ್ಯಕ್ಕೆ ಅನಧಿಕೃತವಾಗಿ ಈ ಒಂದು ಪಾರ್ಟಿಯನ್ನು ನಡೆಸಲಾಗ್ತಾ ಇತ್ತು. ತಡರಾತ್ರಿ 2 ಗಂಟೆಯವರೆಗೆ ವೀಕೆಂಡ್ ಪಾರ್ಟಿಯಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ದಾರೆ. ಈ ವಿಷಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಮಾಹಿತಿಯನ್ನು ಕೊಟ್ಟಿದ್ದರು. ಈ ಮಾಹಿತಿಯ ಅನುಸಾರವಾಗಿ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ದಾಳಿಯನ್ನು ನಡೆಸಿ ಅನಧಿಕೃತವಾಗಿ ನಡೆಸ್ತಾ ಇದ್ದಂತಹ ಪಾರ್ಟಿಗೆ ಬ್ರೇಕ್ ಹಾಕಿದ್ದಾರೆ. ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಪ್ರತಿನಿಧಿ ನವೀನ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಓಕೆ ನವೀನ್, ಅನಧಿಕೃತವಾಗಿ ಒಂದು ಪಾರ್ಟಿಯನ್ನು ತಡರಾತ್ರಿ 2 ಗಂಟೆಯವರೆಗೂ ನಡೆಸಲಾಗ್ತಾ ಇತ್ತು. ಈ ಮಾಹಿತಿಯನ್ನು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಕೊಡ್ತಾರೆ. ತಡರಾತ್ರಿ 8 ಗಂಟೆಗೆ ಈ ಒಂದು ಕಾರ್ಯಾಚರಣೆಯನ್ನು ನಡೆಸಲಾಯಿತು. ಪೊಲೀಸರು ಯಾವ ರೀತಿ ಕಾರ್ಯಾಚರಣೆಯನ್ನು ನಡೆಸಿದ್ರು, ಯಾರ್ಯಾರನ್ನು ಇದಕ್ಕೆ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ಮತ್ತು ಈ ಏನು ಆ ಹೋಟೆಲ್ ಇದೆ, ಈ ಹೋಟೆಲ್ನ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರಾ? ಹೌದು ಸಂತೋಷ್, ಪ್ರಮುಖವಾಗಿ ದಾವಣಗೆರೆಯಲ್ಲಿ ತಡರಾತ್ರಿ ಹೋಟೆಲ್ ಮೇಲೆ ಪೊಲೀಸರು ದಾಳಿ ಮಾಡಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಅದು ಕೂಡ ಯಾಕಂದ್ರೆ ಪಾರ್ಟಿಗಳು ವೀಕೆಂಡ್ ಸಮಯದಲ್ಲಿ ಸರ್ವೇ ಸಾಮಾನ್ಯ, ಆದ್ರೆ ಮಧ್ಯರಾತ್ರಿವರು ಕೂಡ ಇವರು ಪಾರ್ಟಿಯನ್ನು ಆಯೋಜನೆ ಮಾಡಿದ ಕಾರಣಕ್ಕಾಗಿ ಪೊಲೀಸರು ದಾಳಿಯನ್ನ ಮಾಡಿರುವಂತದ್ದು. ದಾವಣಗೆರೆಯ ಪಕ್ಕದ ಏನು ಮಿಟ್ಲಕಟ್ಟೆ ಇದೆ, ಮಿಟ್ಲಕಟ್ಟೆ ಗ್ರಾಮದ ಇರುವಂತಹ ದಿ ಗ್ರೇಟ್ ಸ್ಟೇಜ್ ಹೋಟೆಲ್ ನಲ್ಲಿ ಈ ಒಂದು ಘಟನೆ ನಡೆದಿದ್ದು. ಯುವಕ ಯುವತಿಯರು ಸೇರ್ಕೊಂಡು ರಾತ್ರಿ 2 ಗಂಟೆವರೆಗೂ ಕೂಡ ಡಿಜೆ ಸಾಂಗ್ಗಳಿಗೆ ಕುಣಿಯುತ್ತ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ಸಂಬಂಧಪಟ್ಟಂಗೆ ಸ್ಥಳೀಯರು ಒಂದಷ್ಟು ಸಾರ್ವಜನಿಕರಿಂದ ಕೆಆರ್ಎಸ್ ಪಾರ್ಟಿಯವರಿಗೆ ದೂರನ್ನ ಕೊಟ್ಟಿದ್ರು, ಮನವಿಯನ್ನ ಮಾಡಿದ್ರು. ಹಾಗಾಗಿ ಅವರು ಕೂಡ ಪೊಲೀಸ್ ಕೆಆರ್ಎಸ್ ಪಾರ್ಟಿಯ ಕಾರ್ಯಕರ್ತರು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಹಾಗಾಗಿ ತಡರಾತ್ರಿ ಪೊಲೀಸರು ದಾಳಿ ಮಾಡಿದಂತೆ ಯುವಕ ಯುವತಿಯರು ಎಲ್ಲರೂ ಕೂಡ ಓಡಿ ಹೋಗಿರುವಂತದ್ದು. ಪ್ರಮುಖವಾಗಿ ಅನಧಿಕೃತವಾಗಿ ಈ ಒಂದು ಹೋಟೆಲ್ ನಲ್ಲಿ ಪ್ರತಿ ವೀಕೆಂಡ್ ನಲ್ಲಿ ಪಾರ್ಟಿಯನ್ನ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಈ ಒಂದು ಘಟನೆಯಿಂದ ಈಗಾಗಲೇ ಬೆಳಕಿಗೆ ಬಂದಿರುವಂತ. ಪ್ರಮುಖವಾಗಿ ಪ್ರತಿ ವೀಕೆಂಡ್ ನಲ್ಲಿ ಪಾರ್ಟಿಯನ್ನ ಶನಿವಾರ ರಾತ್ರಿ ಆಯೋಜನೆ ಮಾಡಿದ್ರು, ಮಧ್ಯರಾತ್ರಿಯಿಂದ ಹಿಡಿದು 2-3 ಗಂಟೆವರೆಗೂ ಕೂಡ ಪಾರ್ಟಿಯನ್ನ ಮಾಡ್ತಿದ್ರು. ಆ ನಂತರದಲ್ಲಿ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿ ಆ ನಂತರದಲ್ಲಿ ಮನೆಗೆ ಹೋಗುವ ಕೆಲಸವನ್ನ ಮಾಡ್ತಾ ಇದ್ರು ಅಂತೇಳಿ ಈಗಾಗಲೇ ಈ ಘಟನೆಯಿಂದ ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂತ. ಹೀಗಾಗಿ ಒಂದು ಕಡೆ ಪೊಲೀಸರು ದಾವಣಗೆರೆ ಹರಿಹರ ಗ್ರಾಮಾಂತರ ಪೊಲೀಸರು ಈಗಾಗಲೇ ಹೋಟೆಲ್ನ ಮಾಲೀಕರ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲು ಮಾಡಿರುವಂತ. ಯಾಕಂದ್ರೆ ವೀಕೆಂಡ್ ಸಮಯದಲ್ಲಿ ಪಾರ್ಟಿ ಆಯೋಜನೆ ಮಾಡಿದ್ರು ಕೂಡ ಮಧ್ಯರಾತ್ರಿವರೆಗೆ ಏನು ಪಾರ್ಟಿಯನ್ನ ಅನಧಿಕೃತವಾಗಿ ಆಯೋಜನೆ ಮಾಡಿದ್ರೆ ಅವರ ವಿರುದ್ಧ ಈಗ ಕ್ರಮವನ್ನು ಕೂಡ ಕೈಗೊಳ್ಳಲಿಕ್ಕೆ ಪೊಲೀಸರು ಕೂಡ ಮುಂದಾಗಿರುವಂತದ್ದು ಸಂತೋಷ್. ಈಗ ಈ ರೀತಿಯೆಲ್ಲ ಪಾರ್ಟಿಗಳು ನಡೆಯುತ್ತವೆ, ಎಲ್ಲಾದ್ರೂ ಒಂದ್ ಕಡೆ ನಾವು ರಸ್ತೆ ಬದಿಯಲ್ಲಿ ವ್ಯಾಪಾರಿಗಳನ್ನ ನೋಡಿದಾಗ 9-10 ಗಂಟೆ ಆಯಿತು ಅಂದ್ರೆ ಸಾಕು, ಪೊಲೀಸರು ಎಲ್ಲಾ ರೀತಿಯಾದಂತಹ ಕ್ರಮವನ್ನ ಕೈಗೊಂಡು ಬೀಪನ್ನ ಹಾಕ್ತಾ ಅವರನ್ನ ಬಂದ್ ಮಾಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಈ ರೀತಿಯಾಗಿ ತಡರಾತ್ರಿಯವರೆಗೆ 2 ಗಂಟೆಯವರೆಗೆ ಪಾರ್ಟಿ ನಡೆಯುತ್ತೆ, ಇದನ್ನ ಒಂದು ಪಕ್ಷದವರು ಕೊಡುವಂತಹ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸ್ತಾರೆ, ಈ ಎಲ್ಲ ಪಾರ್ಟಿಗಳ ಬಗ್ಗೆ ಪೊಲೀಸರಿಗೆ ಯಾವುದೇ ರೀತಿಯಲ್ಲೂ ಮಾಹಿತಿ ಇರೋದಿಲ್ವಾ ಮುಂಚೆನೆ, ಅಥವಾ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ರೀತಿಯಾದಂತಹ ಪಾರ್ಟಿಗಳು ನಡೀತಾ ಇದಾವ ಹೇಗೆ ಅಂತ? ಹೌದು ಸಂತೋಷ್, ಪ್ರಮುಖವಾಗಿ ಈ ರೀತಿಯ ಘಟನೆಗಳು ದೊಡ್ಡ ಹೋಟೆಲ್ಗಳಲ್ಲಿ ಪಾರ್ಟಿಗಳು ನಡೆಯುವಂತ ಸಂದರ್ಭದಲ್ಲಿ ಪೊಲೀಸರು ಖಂಡಿತವಾಗ್ಲೂ ಕೂಡ ನಿರ್ಲಕ್ಷ್ಯ ಇರ್ಬಾರ್ದು. ಯಾಕಂದ್ರೆ ಒಂದು ಕಡೆ ಈ ರೀತಿಯಾಗಿ ಹೋಟೆಲ್ ಯುವಕ ಯುವತಿಯರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಮಧ್ಯರಾತ್ರಿಗಳು ಕೂಡ ಪಾರ್ಟಿಯನ್ನ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಇಲಾಖೆಯ ಲೋಪ ಕೂಡ ಕಂಡು ಬರುತ್ತೆ. ಯಾಕಂದ್ರೆ ಇಷ್ಟು ಒಂದು ಯಾಕಂದ್ರೆ 10 ಗಂಟೆ ಹಂತದಲ್ಲಿ 4 ಗಂಟೆ ಹಂತದಲ್ಲಿ ನೀವು ಹೇಳಾಗಿ ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡ್ತಿದ್ರೆ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿದ ಕೆಲಸವನ್ನ ಪೊಲೀಸರು ಬಂದ್ ಮಾಡ್ತಾರೆ. ಆದ್ರೆ ಈ ರೀತಿಯಾಗಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಈ ರೀತಿಯಾಗಿ ಡಿಜೆ ಸಾಂಗ್ಗಳಿಗೆ ಕುಣಿಯುವಂತ ರೀತಿಯಲ್ಲಿ ಪಾರ್ಟಿಗಳನ್ನ ಮಾಡ್ತಾರಂತದ್ದು ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಕೂಡ ವೈಫಲ್ಯ ಕಾರಣ ಆಗುತ್ತೆ. ಹಾಗಾಗಿ ಪೊಲೀಸರು ಈಗ ಪ್ರಕೃತಿಯನ್ನು ಸಾಧನಿಕರು ನೀಡಿದ ದೂರಿನ ಮೇರೆಗೆ ಕ್ರಮವನ್ನು ಕೈಗೊಂಡ್ರೆ ಈ ರೀತಿಯಾಗಿ ಎಲ್ಲೆಲ್ಲಿ ಪಾರ್ಟಿಗಳನ್ನ ಅನಧಿಕೃತವಾಗಿ ಮಧ್ಯರಾತ್ರಿಯವರು ಕೂಡ ಮಾಡ್ತಾರೆ ಅಲ್ಲೆಲ್ಲ ಅಂತರ ವಿರುದ್ಧ ಕ್ರಮಗಳನ್ನ ಕೈಗೊಳ್ಬೇಕು. ಈ ರೀತಿಯಾಗಿ ಏನು ಮತ್ತೆ ಘಟನೆಗಳು ನಡೆದಂತೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗುತ್ತೆ ಸಂತೋಷ್. ಓಕೆ, ಧನ್ಯವಾದಗಳು ನವೀನ್ ನಿಮ್ಮೆಲ್ಲ ಮಾಹಿತಿಗೆ.